ಅಷ್ಟೇ ಆಗ್ಲಿ, ಬಟ್ ನನ್ನ ರಕ್ತದ ಕಣ ಕಣದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಅನ್ನೋದು ಬಿಟ್ಟೆ, ಬೇರೆ ಯಾವತ್ತು ಕೂಡ. ಯಾಕಂದ್ರೆ ಅತಿ ಚಿಕ್ಕ ವಯಸ್ಸಲ್ಲೇ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅದ್ವಾನಿ ಅವರು, ತಾಯಿ ಸುಷ್ಮಾ ಸ್ವರಾಜ್ ಅವರು, ಇಂಥ ಹಿರಿಯ ನಾಯಕರುಗಳೆಲ್ಲರೂ ಕೂಡ ಬಳ್ಳಾರಿಗೆ 25-26 ವರ್ಷಗಳ ಹಿಂದೆನೆ ಅವ್ರು ಬಂದಾಗ, ಆದ್ರೆ ನಮಗೆ ಈ ದೇಶದ ಒಂದು ವಿಚಾರದಲ್ಲಿ ರಾಜಕೀಯ ಅನ್ನುವಂಥ ಅನುಭವಗಳು ಇಲ್ಲದೆ ಇರುವಂತ ದಿವಸಗಳಲ್ಲಿ ಆ ಒಂದು ಪರಿಚಯ ಅನುಬಂಧ, ಆ ನಂತರ ಕೆಲವೊಂದು ಎಲ್ಲ ಕೆಟ್ಟ ಘಟನೆಗಳು, ನನ್ನ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷ ಎಷ್ಟೆಲ್ಲ ಅಪಪ್ರಚಾರಗಳನ್ನ ಮಾಡಿ 13 ವರ್ಷಗಳಾದ್ರೂ ಕೂಡ ಇವತ್ತು ನನ್ನ ಮೇಲೆ ಮಾಡಿರುವಂತ ಒಂದು ಆರೋಪ ಕೂಡ ಅವರು ಪ್ರೂವ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಕೇವಲ ಒಬ್ಬ ಜನಾರ್ದನ್ ರೆಡ್ಡಿಗೆ ಮಾತ್ರ ಅಲ್ಲ, ಇವತ್ತು ಒಂದು ಮಾತನ್ನ ಹೇಳ್ತಾ ಇರ್ತಾರೆ ಅವರು. ಇವತ್ತು ಯಾರ್ಯಾರಿಗೆ ತೊಂದರೆ, ಇವತ್ತು ಯಾರ್ಯಾರಿಗೆ ಕೇಸ್ಗಳಿದೇನೋ, ಯಾರು ಭಯದಿಂದ ಇದ್ದಾರೋ ಅವರೆಲ್ಲರೂ ಕೂಡ ಒಂದು ಬಿಜೆಪಿಗೆ ಸೇರ್ತಾರೆ ಅಂತೇಳಿ, ಮತ್ತು ಭಾರತೀಯ ಜನತಾ ಪಕ್ಷ ವಿರೋಧಿಗಳಿಗೆ ತೊಂದರೆ ಮಾಡ್ತಾ ಇದೆ, ಎಲ್ಲರನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ತಾ ಇದ್ದಾರೆ ಅಂತೇಳಿ. ಅಂದ್ರೆ ನೀವು ಮಾಡಿದ್ದೇನು? ಯುಪಿಎ ಸರ್ಕಾರ ಕೇಂದ್ರದಲ್ಲಿ ಇರುವಂತಹ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಜನಾರ್ದನ್ ರೆಡ್ಡಿನ ನೀವು ಜೈಲ್ಗೆ ಹಾಕಿದ್ದೀರಿ, ಆಂಧ್ರದಲ್ಲಿ ಜಗನ್ಮೋಹನ್ ರೆಡ್ಡಿ ಅವ್ರನ್ನ ಜೈಲ್ಗೆ ಹಾಕಿದ್ದೀರಿ, ತಮಿಳ್ನಾಡಲ್ಲಿ ಕರುಣಾನಿಧಿ ಮಗಳನ್ನ ಜೈಲ್ಗೆ ಹಾಕಿದ್ದೀರಿ, ಅಮಿತ್ ಶಾ ಅವ್ರನ್ನ ಜೈಲ್ಗೆ ಹಾಕಿದ್ದೀರಿ, ಅಮರ್ ಸಿಂಗ್ ಅವ್ರನ್ನ ಜೈಲ್ಗೆ ಹಾಕಿದ್ದೀರಿ. ಅದ್ರ ಪಾಪ ಇವತ್ತು ನೀವು ಮತ್ತೆ ಅನ್ಭವಿಸೋದಕ್ಕೆ ಇವತ್ತು ಭಗವಂತ ಮೋದಿಜಿ ಅವ್ರನ್ನ ತಗೊಂಡ್ಬಂದಿದ್ದಾರೆ. ಯಾಕೆಂದ್ರೆ ನಾವು ನಮ್ಮೆಲ್ಲ ತಾವು ನಮ್ಮ ಗ್ರಾಮಗಳಲ್ಲಿ ಒಂದು ಮಾತನ್ನ ನಾವು ಹೇಳ್ತಾ ಇರ್ತೀವಿ, ಕರ್ಮ. ಇವತ್ತು ನಾವು ಒಳ್ಳೆ ಕರ್ಮ ಮಾಡಿಕೊಂಡ್ರೆ ಆ ಒಳ್ಳೆ ಕರ್ಮನೇ ನಮ್ಗೆ ವಾಪಸ್ ಬರುತ್ತೆ, ಕೆಟ್ಟ ಕರ್ಮ ಮಾಡಿಕೊಂಡ್ರೆ ಆ ಕೆಟ್ಟ ಕರ್ಮ ನಮಗೆ ಅದು ಆಟೋಮೆಟಿಕ್ ಆಗಿ ಮತ್ತೆ ನಮ್ಗೆ ವಾಪಸ್ ಬರುತ್ತೆ. 1,000 ಆಕಳುಗಳು ನಾವು ಕಟ್ಟಾಕಿದ್ರು ಕೂಡ ಯಾವ್ದಾದ್ರು ಒಂದು ಕರುವನ್ನ ನೀವು ಬಿಟ್ರೆ ಆ ಕರು ಹೋಗಿ ಆ ತಾಯಿ ಆಕಳ ಹತ್ರನೇ ಹೋಗಿ ಹಾಲು ಕುಡಿಯುತ್ತೆ ಆಗ್ಲಿ, ಬೇರೆ ಆಕಳ ಹತ್ರ ಅದು ಹೋಗಲ್ಲ. ಹಾಗಾಗಿ ಅವರವರು ಮಾಡಿಕೊಟ್ಟಿದ್ದ ಕರ್ಮ ಅವರು ಅನುಭವಿಸಲೇಬೇಕು. ಈ ದೇಶವನ್ನ 60-70 ವರ್ಷಗಳು ಆಡಳಿತ ಮಾಡಿರುವಂತ ಕಾಂಗ್ರೆಸ್ ಮಾಡಿರುವಂತ ಕೆಟ್ಟ ಕೆಲಸಗಳು, ಕೆಟ್ಟ ಕರ್ಮಗಳೇ ಇವತ್ತು ಈ ದೇಶದಲ್ಲಿ ಅವರು ಅಧಪತನಕ್ಕೆ ಹೋಗೋದಕ್ಕೆ ಕಾರಣ. ಮತ್ತು ಈ ದೇಶದಲ್ಲಿ ಅತ್ಯಂತ ಉತ್ತಮವಾದ ಕೆಲಸಗಳು, ಆಧ್ಯಾತ್ಮಿಕತೆ, ನಮ್ಮ ಧರ್ಮ, ನಮ್ಮ ನೆಲ, ಜಲ, ಭೂಮಿ, ನಮ್ಮ ಭಾರತದ ಈ ಒಂದು ಪುಣ್ಯ ಭೂಮಿಯ ಹೆಸರನ್ನ ಇಡೀ ಪ್ರಪಂಚದಲ್ಲೇ ಒಂದು ವಿಶ್ವಗುರು ಅನ್ನೋಂಥ ಒಂದು ಖ್ಯಾತಿಗೆ ತಗೊಂಡೋಗ್ತಾ ಇರೋದು ನಮ್ಮ ನರೇಂದ್ರ ಮೋದಿಜಿ ಅವರು. ಇವತ್ತು ಇಡೀ ಪ್ರಪಂಚ, ಇವತ್ತು ಅವರು ಪ್ರಧಾನಮಂತ್ರಿಗಳಾದ ತಕ್ಷಣ ಯೋಗ ದಿನಾಚರಣೆಯನ್ನ ಇವತ್ತು ಇಡೀ ಪ್ರಪಂಚ ಜೂನ್ 21 ತಾರೀಕು ಅವರು ಮಾಡೋದ್ರ ಮೂಲಕ ನಮ್ಮ ಭಾರತದ ಒಂದು ಆಧ್ಯಾತ್ಮಿಕತೆ, ನಮ್ಮ ದೇಶದ ಒಂದು ಸಾಂಸ್ಕೃತಿಕ ನೆಲದ ಅವರನ್ನ ನೆಲಸಮ ಮಾಡೋದ್ರ ಮೂಲಕ ಈ ದೇಶವನ್ನು ರಕ್ಷಣೆ ಮಾಡಿದಂತವರು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು. ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. QR ಕೋಡ್ ಸ್ಕ್ಯಾನ್ ಮಾಡಿ.